ಎಲ್ರಿಗೂ ನಮಸ್ಕಾರ. ಒಂದು ಸುಂದರ, ಸುಭದ್ರ, ಸ್ವಾವಲಂಬಿ ಭಾರತ ದೇಶದ ನಿರ್ಮಾಣ ನಮ್ಮ ನೆಚ್ಚಿನ ಪ್ರಧಾನಿ ವಿಶ್ವದ ಧೀಮಂತ ನಾಯಕರಾದ ಶ್ರೀಯುತ ನರೇಂದ್ರ ಮೋದಿಯವರ ಕನಸು. ಈ ಕನಸು ನನಸಾಗಬೇಕಾದ್ರೆ ಭಾರತದ ಯುವ ಪೀಳಿಗೆಯ ಪಾತ್ರ ಬಹಳ ಮುಖ್ಯ. ಆದರೆ ಎಲ್ಲೋ ಒಂದು ಕಡೆ ಈ ಯುವ ಪೀಳಿಗೆ ದಿಕ್ಕು ತಪ್ಪಿ ಅಪಾಯಕಾರಿ ದಾರಿಯಲ್ಲಿ ಸಾಗುತ್ತಿರುವುದು ಬಹಳ ಆತಂಕದ ವಿಷಯ. ತಂದೆ ತಾಯಿಯವರು ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕು, ಅವರಿಗೆ ಒಳ್ಳೆ ವಿದ್ಯೆ ದೊರೆಯಬೇಕು, ಹಾಗೆ ಹತ್ತಾರು ಆಸೆ ಆಕಾಂಕ್ಷೆಗಳನ್ನು ಹೊತ್ತುಕೊಂಡು ಬೇರೆ ಬೇರೆ ಕಾಲೇಜಿಗೆ ಮಕ್ಕಳನ್ನು ಸೇರಿಸ್ತಾರೆ. ಮಕ್ಕಳು ಕಾಲೇಜಿನಲ್ಲಿ ತಾತ್ಕಾಲಿಕ ಅಡಚಣೆ, ಅದು ಎಕ್ಸಾಮ್ಸ್ ಫೇಲ್ಯೂರ್ಸ್ ಇರ್ಬೋದು, ಹೋಮ್ ಸಿಕ್ ಇರ್ಬೋದು, ಹಾಗೆ ಮಾನಸಿಕ ತೊಂದರೆಗೆ ಒಳಗಾಗುತ್ತಾರೆ. ಇಂಥ ಮಕ್ಕಳನ್ನು, ನೊಂದ ಮಕ್ಕಳನ್ನು ಬಲಿಪಶಿ ಮಾಡಿಕೊಳ್ಳಲು ಡ್ರಗ್ಸ್ ಜಾಲದಂಥ ಪಿಶಾಚಿಗಳು ಕಾಲೇಜಿನ ಪರಿಸರದಲ್ಲಿ ಅವಿತುಕೊಂಡಿವೆ. ಈ ಮಕ್ಕಳು ಅವರಿಗೆ ಮೊರೆ ಹೋಗ್ತಾರೆ. ತಾತ್ಕಾಲಿಕ ಚಿಂತೆಯನ್ನು ದೂರ ಮಾಡಲು ಕ್ರಮೇಣ ಚಿತೆಯ ದಾರಿಯನ್ನು ಹಿಡಿಯುತ್ತಿರುವುದು ಈ ಮುಗ್ಧ ಮಕ್ಕಳು ತಿಳಿಯುವುದಿಲ್ಲ. ಈ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷದ ಯುವ ಮೋರ್ಚಾ, ಶ್ರೀಯುತ ಗುರುದತ್ ನಾಯಕ್ ಅವರ ನೇತೃತ್ವದಲ್ಲಿ ಅವೀಕ್ಷಿತ್ ರೈ ಹಾಗೆ ಹಲವಾರು ಯುವಕರು ಸೇರಿಕೊಂಡು ಒಂದು ಉತ್ತಮ ಒಳ್ಳೆಯ ಸಂದೇಶದ ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಡ್ರಗ್ಸ್ ಜಾಲವನ್ನು ನಿರ್ಮೂಲನೆ ಮಾಡಬೇಕು, ಹಾಗೇ ಈ ನಿಮ್ಮ ಅಭಿಯಾನ ಬಹಳ ಯಶಸ್ವಿ ರೀತಿಯಲ್ಲಿ ಬಿರುಸಿನಲ್ಲಿ ಸಾಗಲಿ, ಫಲಕಾರಿಯಾಗಲಿ. ನಿಮ್ಮ ಈ ಅಭಿಯಾನದಿಂದ ಯುವ ಜನಾಂಗ ಸದ್ಗುಣ ಸಂಪನ್ನರಾಗಿ ಸಚ್ಚಾರಿತ್ರ್ಯದಲ್ಲಿ ಸಾಗಲಿ. ಹೆತ್ತವರ ಕಣ್ಣೀರು ಕೂಡ ಒರೆಸುವಂಥ ಕೆಲಸ ಈ ಅಭಿಯಾನದಲ್ಲಿ ಆಗಲಿ. ಹಾಗೆಯೇ ಸಮಾಜದ ಘಾತಕ ಶಕ್ತಿಗಳು, ಈ ಡ್ರಗ್ಸ್ ಜಾಲದಲ್ಲಿ ತೊಡಗಿಸಿಕೊಂಡಿರುವ ವ್ಯಾಪಾರಸ್ಥರು, ಅವರ ಹೆಡೆಯೂ ಕೂಡ ಮುರಿಯುವಂತಾಗಲಿ. ಅವರಿಗೆ ಶಿಕ್ಷೆಯನ್ನು ಕೂಡ ಸರ್ಕಾರ ವಿಧಿಸಬೇಕು ಎಂದು ನಾನು ಶುಭವನ್ನು ಹಾರೈಸುತ್ತಾ, ನನ್ನ ಕಡೆಗೆ ಮಕ್ಕಳಿಗೆ ನನ್ನ ಸಂದೇಶ ಏನಂದರೆ, ದೀಸ್ ಡ್ರಗ್ಸ್ ಆರ್ ಸಿಂಪ್ಲಿ ವೇಸ್ಟ್ ಆಫ್ ಯುವರ್ ಟೈಮ್, ವೇಸ್ಟ್ ಆಫ್ ಹಾರ್ಡ್ ಅರ್ನ್ಡ್ ಮನಿ ಆಫ್ ಯುವರ್ ಪೇರೆಂಟ್ಸ್. ಇಟ್ ವಿಲ್ ಡಿಸ್ಟ್ರಾಯ್ ಯುವರ್ ಮೆಮರಿ, ಇಟ್ ವಿಲ್ ಡಿಸ್ಟ್ರಾಯ್ ಯುವರ್ ಸೆಲ್ಫ್ ರೆಸ್ಪೆಕ್ಟ್, ಸೆಲ್ಫ್ ಎಸ್ಟೀಮ್ ಆ್ಯಂಡ್ ಯುವರ್ ಫ್ಯೂಚರ್ ಫೈನಲಿ. ಸೊ ಪ್ಲೀಸ್ ಸ್ಟೇ ಅವೇ ಫ್ರಮ್ ಡ್ರಗ್ಸ್ ಆ್ಯಂಡ್ ವಿಶ್ ಯು ಆಲ್ ಎ ಬ್ರೈಟ್ ಫ್ಯೂಚರ್. ಥ್ಯಾಂಕ್ ಯು. ಜೈ ಹಿಂದ್.